ಗರ್ದಿಗ ಮತ್ ವೀಕ್ಷಕರಿಗೆ ನಮಸ್ಕಾರ ಗಟ್ರಿ. ಇದು ಬೆಳಗಾವಿ ಮುಂಬೈ ಅಟ್ಟ ಮಾಯಾನಗರಿ. ಅಲ್ಲಿ ಏನು ಬೇಕಾದ ಮಾಡ್ತಾರೋ ಹೆಣ್ಮಕ್ಕಳ ಅಧಿಕಾರಿಗಳನ್ನ ಶ್ರೀಮಂತರನ್ನ ಬಲಿ ಕೆಡಿಕೊಂದ ಆ ಬಲಿಯಿಂದ ಅವರ ಹೊರಗೆ ಬರ್ದಂಗೆ ಮಾಡ್ತಿರ್ತಾರೆ ಕೆಲವೊಂದು ಹೆಣ್ಮಕ್ಳು. ಅವ್ರ ಉದ್ಯೋಗನೇ ಅದಿರ್ತೈತೆ. ಸಿನಿಮಾ ಲೋಕದಾಗ ಹೋಗಲಿ ಅಥವಾ ಉದ್ಯೋಗದಾಗ ಹೋಗಲಿ, ಯಾರೇ ರಾಜಕಾರಣದಾಗ ಬೆಳೆಯಕತ್ತಿರಂದ್ರೆ ಅಲ್ಲಿ ಅವ್ರನ್ನ ಹೆಣ್ಮಕ್ಳನ್ನ ಕಳಿಸಿ ಆ ರಾಜಕಾರಣಿನ ಹೆಂಗೆ ಬಲಿ ಕೆಡುವುದು, ಭಾಳಷ್ಟು ಉದಾಹರಣೆಗಳು ಅದಾವೆ. ಈಗ ಈ ನಮ್ಮ ರಾಜ್ಯದಾಗ ನೋಡತ್ತರಿ, ಈ ದೇಶದಾಗ ನೋಡತ್ತರಿ, ಈ ಹೆಣ್ಣು ಹಣ್ಣು ಮಣ್ಣು, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರು ಯಾರನ್ನು ಕಾಣೆಯ ಅಂತ ಒಂದು ವಚನ ಐತೆ. ಹಂಗಾನೆ ಇವತ್ತು ನಮ್ಮ ಜಿಲ್ಲೆಯೊಳಗೆ ಒಬ್ಬ ಮಾಯಾಂಗಿನಿ ಅಂತನ್ಬೋದು ಅವ್ರಿಗೆ. ಇವತ್ತು ಆ ಮಾಯಾಂಗಿನಿಯ ಇತಿಹಾಸ ಕೇಳಿದ್ರೆ ಒಬ್ಬರು ಐ ಎಫ್ ಎಸ್ ಅಧಿಕಾರಿ, ನನಗೆ ಗೊತ್ತಾದ ಪ್ರಕಾರ ಒಬ್ಬ ಐ ಎಫ್ ಎಸ್ ಅಧಿಕಾರಿ, ಅವನ ಆ ಮಾಯಾಂಗಿನಿ ಬಲಿ ಕೆಡಿಕೊಂಡು ಏನೇನೋ ಮಾಡಿ ಪಾಪ ಅದು ನಾಲ್ಕು ದುಡ್ಡು ತನ್ನ ಹೊಲ ಮಾರಿ ಮಣಿ ಮಾರಿ ಏನೇನೋ ಮಾಡಿ ಅದು ನಾಲ್ಕು ದುಡ್ಡು ಗಳಿಸಿತ್ತದ. ಆ ಮಾಯಾಂಗಿನಿ ಆ ಒಂದು ಆಸ್ತಿಯನ್ನು ಎಲ್ಲ ಏನೇನೋ ಮಾಡಿ ಅದನ್ನು ಬರಿಸ್ಕೊಂಡು ಇವತ್ತು ಆ ಅಧಿಕಾರಿ ಹುಚ್ಚರಂಗ ಅಡ್ಡಾಡತೈತೆ. ಅದು ಎಲ್ಲೋ ನನಗೆ ಬಾತ್ಮಿ ಸಿಕ್ಕಾಗ ಆ ಅಧಿಕಾರಿ ಅಂತಕ್ಕೆ ನಾನು ಹೋದಾಗ, ಇಲ್ರಿ ನಾನು ಅಂಥದ್ದು ಏನೂ ಮಾಡಿಲ್ಲ, ನನಗೇನೂ ಇಲ್ರಿ, ದಯಮಾಡಿ ನನಗೇನೂ ಗೊತ್ತಿಲ್ಲರಿ ಅಂತಂತ. ಆದರೆ ನಮ್ಮ ಸಾಬ ಒಂದು ವರದಿಯನ್ನು ತಂದನವ. ಆ ಸಾಬ ತಂದ ವರದಿಯನ್ನು ಆ ಮಾಯಾಂಗಿನಿ ಇನ್ನು ಮುಂದೆ ಏನಾದರೂ ಆ ಅಧಿಕಾರಿಗೆ ಅನ್ಯಾಯ ಮಾಡಿದರೆ, ಐದಾರು ಜನ ಎಂಟತ್ತು ಜನರಿಗೆ ಅದಕ್ಕೆ ಆಕೆ ಏನೇನೋ ಮೋಸ ಮಾಡಿದಾಳಂತ ಆ ನಮ್ಮ ಸಾಬ ಎಲ್ಲ ವರದಿ ತಂದನು. ಉಯ್ತ ಆಡಿಯೋ ವಿಡಿಯೋ ಫೋಟೋಗ್ರಾಫ್ಸ ಸದ್ಯದಲ್ಲಿ ಕಾಣ್ತಾರೆ. ಆ ಅಧಿಕಾರಿಗೆ ಮೋಸ ಮಾಡಿದಂಥ ದುಡ್ಡನ್ನು ಮರಳಿ ಕೊಟ್ಟರೆ ಆ ಮಾಯಾಂಗಿನಿ ಬದುಕ್ತಾಳೆ, ಇಲ್ಲಂದ್ರೆ ಅದು ಮುಂದಿನ ನಿರ್ಮಾಣದಾಗ ಗರ್ದಿ ಗಮ್ಮತ್ತಾಗ ಪ್ರಕಟ ಆಗ್ತದೆ. ನಮಸ್ಕಾರ ನಮಸ್ಕಾರ ನಮಸ್ಕಾರ.